विषय ऐन अंतर आंदे कल अपेक्षे मुंबरत चुनाव इन केवल तुम्बत दिवस चुनाव बरबू मार्च को अथवा एप्रील मोदन वारे आवण टिकेट को स्पर्धे मतारो इवो यह रीति अनुमान का सहज आदि नावे वरिष्ठ संपर्कदी वो भरोसे बंद बारिया भारतीय जनता पार्टी टिकेट ननिके सूचार आ निटली यदे अनुमान अपप्रचार कल नाक दिवस बहुत बरता है नावे मादिहली कार्यक्रम कोरटिकरण मुख्यमंत्री कार्यक्रम इतना ना निगम अध्यक्षन सरकार भाग मुख्यमंत्री नम जिले बंदा जो इतना नम कर्तव्य ना कुणिगल कोरटिकेरे बर्ती कोरटिकेरे ना हि अंद्रे आव अपप्रचार ऐन एमएलसी फोन कर्सको हमारे इन अपट सुन ये कारण वदंति विरोधी नमल कार्यकर्त हुम्मस आत्मविश्वास कुक्स प्रयत्न अपप्रचार चुनाव समय अपप्रचार वदंति रीति आयते चुनाव निवृत्तिया स्वामीजी ओप्सद्रंत इवर यार दयमा इंत ये वदंति कड़बे या कल प्रमुख न जो मतड़ बेरे पक्ष प्रमुख मत जिला प्रमुख सर ना हे इप सारी स्पर्धे खचित आगे ना चुनाव कणदेरते यारू ना आशांशल आशांशो इन अधिकार सदर्भ्रे अब पर्वाला मुगिता बंद इन सरकार इन एर तिंग अस्टे अदा तक एलेक्षन कमीशन कंट्रोल तक नम कूट कार आग यह समय तक ये अर्थ इन मुंने कर्दू अर्थ इतना कर्द आशांश स्थित नागे मुंदे बंदी बारिया टिकेट नमेंगे खचित पड़दी आ निटल प्रवास शुरुदे तारीख सासन पाक नरसिंह क्या मलिकेरे युवक ना प्रवास शुरू नन के निम्ल बल बे या ना नम बल तोरसदा हे पक्ष हूक टिकेट को यदे पक्ष टिकेट को सोलतान यार को नम शक्तिया तोर्पड़क समय नमगे ना हिंदे प्रवास रीतलूंदे तारीख शुरुमे भाग बरबू यहा समय आया पंचायती व्याप्ति ना पूर्ति नम प्रमुख अलग प्रमुख मतडसद्रे नम अनुकूल आगते दृष्टि अल्ली प्रवास ना सारी चुनाव प्रचार अधिकृत शुरुमे अद्विदा भाग प्रमुख पट्टिया बरबूद्रे ना प्रवास शुरुमक कार्य मग्न आते चुनाव प्रचार ने हे प्रतिनिध्य पड़ो ना मन मन तक कार्य के निमेल सहकार अगत आटे ना होंबल प्रमुख निश्चय कूतंतर बुगापट होंबली यार हूियार होंबली यार इंचार्ज तक कंदीकेरे होंबली इंचार्ज यार शेटिकेरे यार कस्बा होंबली हंदनकेरे इंचार्ज तक आ भाग रीतिया प्रवास भागदे अल कार्यकर्तर पट्टिया को ना प्रवास मे सी इन 90 दिवस मात्र इरोद्रिंदा नाव यावदे विश्रांति होगतक कार्य इल्ला निटल नम प्रवास ऐन अपप्रचार यारो मे हेल्ता चिकनली हादसा सर ऐनो निम्ग 15 कोटिनो 50 कोटिनो कोट्बिडियर अंत दिल्ली कर्सकोंडु हागागि नीवु प्रवास हेच्चिगे माड्तिल्ल अंत नावु यावदे आशयांशगळिगे नानेनादरू ओळगागिद्रे ई रीतियागि इरतिरलिल्ल नानु आसमशी बलिया ऐषारामी मन मूं फ्लैयिंग विजिट बंद चिंतिक अंत होती मुंचे एमएलए रीति नानूर आपरेट नाविले प्रतिदिन उलियारे साकु जन ये फॉर्मी उलियारे आंटे ये आसमश कल बारे चुनाव अरसिकेरे निंतुटी को आर कोटी को पक्ष निष्ठे रीतिया इला नानु अरसिकेरे स्पर्धे चिकनायकनहळ्ळि कार्यक्षेत्र ना कर्मभूमि ना चिकनायकनहळ्ळि बिट्टु होगल्ल चिकनायकनहळ्ळि हठ माडु
ಹಾಗಾದ್ರೆ ಆಸೆ ಇದ್ರೆ ಆಗ್ಲೇ 6 ಕೋಟಿ ಕೊಡ್ತಾರೆ ಅಂತ ನಾನು ಸಿಕ್ಕರೆ ನಿಂತ್ಕೊಳ್ಳಬಹುದಿತ್ತಲ್ಲ ಅದು ಯಾವುದಕ್ಕೂ ಕೂಡ ನಾವು ಆಸೆಂಶಗಳಿಗೆ ಬಲಿಯಾಗಲ್ಲ ಅದು ವದಂತಿಗಳನ್ನ ಅಪ್ಪಿಸಿ ನಮ್ಮ ಕಾರ್ಯಕರ್ತರ ಆತ್ಮವಿಶ್ವಾಸವನ್ನು ಕುಗ್ಗಿಸತಕ್ಕಂತ ಪ್ರಯತ್ನ ಮಾಡಿದಲ್ಲಿ ಇನ್ನು ವಿರೋಧಿಗಳಿಗೆ ಭಯ ಶುರುವಾಗಿದೆ ಈಗ ನಾನು 4 ದಿನದಿಂದ ಅಲ್ಲಿ ಟಿ ಅಂಗಡಿಗಳ ಹತ್ರ ಕೇಳಿದಂತ ಸಂದರ್ಭದಲ್ಲಿ ಅವರು ಹೇಳ್ತಕ್ಕಂತ ಮಾತುಗಳೇ ಅವರ ಧೈರ್ಯ ಮತ್ತೆ ಅವರಲ್ಲಿ ಇರತಕ್ಕಂತ ಏನೋ ಹೆದರಿಕೆ ಇದೆ ಅದನ್ನ ಜನಗಳ ಮುಂದೆ ಕಾರ್ಯಕರ್ತರ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ ಏ ಕಿರಣ್ ಕುಮಾರ್ ಸ್ಪರ್ಧೆ ಮಾಡಿದ್ರೆ ನಿಮಗೆ ಕಷ್ಟ ಆಗುತ್ತಲ್ಲಪ್ಪ ಅಂತ ಹೇಳಿ ಎರಡೂ ಕಡೆ ಆ ಒಂದು ಹೆದರಿಕೆ ಇರೋದು ಯಾಕೆ ನಿಮ್ಮಿಂದ ನಿಮ್ಮ ಬೆಂಬಲ ನನಗಿರೋದ್ರಿಂದ ಅವರೆಲ್ಲ ಇದಿದೆ ಇದು ಇನ್ನು ಹೆಚ್ಚಿನದಾಗಿ ಕಾರ್ಯಕರ್ತರ ಬೆಂಬಲ ಬೇಕಾಗುತ್ತೆ ನೀವು ಇನ್ನು ಸಾಕಷ್ಟು ಜನ ಬಂದಿಲ್ಲ ನಾವು ಎಲ್ರಿಗೂ ನಾನು ಫೋನ್ ಮಾಡಿ ಹೇಳಲಿಲ್ಲ ಜಗದೀಶ್ ಅವರಿಗೆ ಕೆಲವರಿಗೆ ಹೇಳಿದ್ರು ಅಂಜೆ ಹೇಳಿದ್ರು ಆದ್ರೆ ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ ಇದು ನಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಾಗಿ ಮಾಡಿದೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಪ್ರವಾಸವನ್ನು ಶುರು ಮಾಡಿ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡೋಣ ಆ ನಿಟ್ಟಿನಲ್ಲಿ ಈ ಬಾರಿ ಸ್ಪರ್ಧೆ ನಂದು ಖಚಿತ ಟಿಕೆಟ್ ಬಗ್ಗೆ ಯೋಚನೆ ಮಾಡಬೇಡಿ ಸ್ಪರ್ಧೆ ಬಗ್ಗೆನೂ ಯೋಚನೆ ಮಾಡಬೇಡಿ ಟಿಕೆಟ್ ಸಿಕ್ಕೇ ಸಿಗುತ್ತೆ ಸ್ಪರ್ಧೆ ಇದೇ ಇರುತ್ತೆ ನಾವು ಕಳೆದಲ್ಲಿ ಈ ಸಾರಿ ಯಾವುದೇ ಕಾರಣಕ್ಕೂ ಹಿಂದೆ ಸರಿತಕ್ಕಂತ ಪ್ರಶ್ನೆ ಇಲ್ಲ ಕಳೆದ ಬಾರಿಯ ಕೆಲವು ವಾತಾವರಣ ನಿಮಗೆ ಗೊತ್ತಿದೆ ನನ್ನ ವೈಯಕ್ತಿಕವಾದ ಕೆಲವು ತೊಂದರೆಗಳಿಂದ ನಾನು ಒಂದು ಸ್ವಲ್ಪ ಮುಂದೆ ಬರೋದಕ್ಕೆ ಆಗಲಿಲ್ಲ ಆದರೆ ಈ ಬಾರಿ ಆ ರೀತಿ ಯಾವುದೇ ಒಂದು ತೊಂದರೆ ಇಲ್ಲ ನನಗೆ ಕಾರ್ಯಕರ್ತರ ಬಲ ಇದೆ ನಿಮ್ಮ ಬಲವನ್ನು ನೆಚ್ಚಿಕೊಂಡು ಯಾಕಂತ ಹೇಳಿದ್ರೆ ಕಾರ್ಯಕರ್ತರ ಬಲ ಇಲ್ಲದೆ ನಾವು ದುಡ್ಡಿನ ಮೇಲೆ ಗೆಲ್ತೀವಿ ಅಂತ ಕೆಲವರು ಹೊರಟಿದ್ದಾರೆ ಅದಕ್ಕೆ ತಕ್ಕ ಉತ್ತರವನ್ನು ಕಲಿಸಬೇಕು 2004ರಲ್ಲಿ ದುಡ್ಡಿನಲ್ಲಿ ಚುನಾವಣೆ ಮಾಡಕ್ ಹೋದ್ರ ಗತಿ ಏನಾಯ್ತು ಅಂತ ನರಸಿಂಹಮೂರ್ತಿ ಹೇಳುದು ಅದೇ ಶಿವಕುಮಾರ್ ಅವರು 2004ರಲ್ಲಿ ಆಗಿದ್ದೇನು ಪ್ರಭಾಕರ್ ಕೂಡ ಹೇಳಿದ್ರು ಆ ರೀತಿಯಾಗಿ ದುಡ್ಡಿನಿಂದಲೇ ಚುನಾವಣೆ ಮಾಡ್ತೀವಿ ಅನ್ನೋದು ಸುಳ್ಳು ಕಾರ್ಯಕರ್ತರ ಬಲ ಮತ್ತೆ ಅವರಲ್ಲಿ ಇರ್ತಕ್ಕಂತ ವಿಶ್ವಾಸ ನಮಗೆ ಮುಖ್ಯ ಆಗಿದೆ ನಿಮ್ಮೆಲ್ಲರ ಬಲ ಇರೋದ್ರಿಂದ ಖಂಡಿತ ಚುನಾವಣೆ ಕಣದಲ್ಲಿ ಇದ್ದೇ ಇರ್ತೀವಿ ನೀವು ಯಾವುದೇ ಅನುಮಾನಗಳಿದ್ರೆ ಪದೇ ಪದೇ ನನಗೆ ಫೋನ್ ಮಾಡಕ್ ಹೋಗ್ಬೇಡಿ ನನಗೆ ದಿನಕ್ಕೆ ಒಂದು 25 ಫೋನ್ ಬರ್ತಾರೆ ನಮ್ಗೆ ಪರಿಚಯದವರೇ ನಿನ್ನೆ ಮಾಡಿರ್ತಾರೆ ಇವತ್ತಾಗಲೇ ಮತ್ತೆ ಮಾಡ್ತಾರೆ ಸರ್ ಇವ್ರ್ಯಾರೋ ಮಾತಾಡಿದ್ರು ನಿಮ್ಗೆ ಹೇಗೆ ಸರ್ ಟಿಕೆಟ್ ನಿಲ್ತೀರಾ ಸರ್ ದಯಮಾಡಿ ಇನ್ನು ಮುಂದೆ ಆ ಪ್ರಶ್ನೆ ಕೇಳಬೇಡಿ ಕಿರಣ್ ಕುಮಾರ್ ಕಣದಲ್ಲಿ ಇರ್ತಾರೆ ಬಿಜೆಪಿ ಟಿಕೆಟ್ ಸಿಗುತ್ತೆ ಅಂತ ನೀವೇ ಹೇಳಬೇಕು ಆ ಮಾತನ್ನು ಹೇಳಿದಾಗ ಅವರು ಸುಮ್ಮನಾಗ್ತಾರೆ ನಾವು ಕೂಡ ಪ್ರವಾಸವನ್ನು ಮಾಡ್ತೀವಿ ಆ ಒಂದು ಚುನಾವಣೆಯಲ್ಲಿ ಆ ಒಂದು ಅಪ್ರವನ್ನು ನೋಡಿ ಈಗಾಗಲೇ ಸುಸ್ತಾಗಿದ್ದಾರೆ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದ್ದಾರೆ ಕಿರಣ್ ಕುಮಾರ್ಗೆ ಅಂದ್ರೆ ಅವರಿಗೆ ಹೆದರಿಕೆ ಶುರು ಆಗುತ್ತೆ ಯಾಕೆಂತ ಹೇಳಿದ್ರೆ ಅವ್ರು ಏನ್ ಕಾರ್ಯಕ್ರಮ ಮಾಡಿದ್ರು ಕೂಡ ಅವ್ರಿಗೆ ಜನ ಸೇರ್ತಾ ಇಲ್ಲ ಅವರು ಬಹಳ ಶ್ರಮ ಹಾಕಿ ಏನೇನು ಮಾಡಬೇಕು ಅಂತ ಹೇಳಿ 2000 ಕುರ್ಚಿ ಹಾಕ್ಸಿದ್ರೆ 50 ಜನ ಕೂರ್ತಾ ಇಲ್ಲ ಆ ಒಂದು ಹೆದರಿಕೆ ಇರೋದ್ರಿಂದ ಅವರಿಗೆ ಭಯ ಇದೆ ನಿಮ್ಮೆಲ್ಲರ ಬಲ ನನಗಿದೆ ಆ ಬಲದಿಂದಲೇ ಕೂಡ ನಾವು ಚುನಾವಣೆಗೆ ಹೋಗ್ತೀವಿ ನಿಮ್ಮಲ್ಲಿ ಏನಾದ್ರು ಅನುಮಾನ ಇದ್ರೆ ಈಗಲೇ ಬಗೆಹರಿಸ್ಕೊಂಬಿಡಿ ಮತ್ತೆ ಅದಕ್ಕೂ ಕೂಡ ಯಾರು ಬಿಡಲ್ಲ ಅದು ಮಾಮೂಲಿ ಬಿಡ್ರಿ ಅಂತ ಅಲ್ಲ ಚುನಾವಣೆ ಅಂದ್ಮೇಲೆ ಸ್ಪರ್ಧೆ ಮಾಡ್ಲಿಕ್ಕೆ ಎಲ್ರಿಗೂ ಅವಕಾಶ ಇದೆ ಅವರು ಸ್ಪರ್ಧೆ ಮಾಡ್ಲಿ ಇನ್ನು ಯಾರು ಬೇಕಾದ್ರೂ ಸ್ಪರ್ಧೆ ಮಾಡೋದಕ್ಕೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನ ಎಲ್ರಿಗೂ ಅವಕಾಶ ಇದೆ ಬೇರೆಯವ್ರನ್ನ ಸ್ಪರ್ಧೆ ಮಾಡಬೇಡ ಅಂತ ಹೇಳೋರಲ್ಲ ನಾವು ಸ್ಪರ್ಧೆ ಮಾಡ್ತೀವಿ ಕಣದಲ್ಲಿ ಇರ್ತೀವಿ ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು ಇನ್ನು ಹೆಚ್ಚಿನದಾಗಿ ಮಾಡೋಣ ಯಾವುದೇ ಅನುಮಾನ ಇದ್ರೆ ಇವತ್ತೇ ಬಗೆಹರಿಸ್ಕೊಳ್ಳಿ ಇನ್ ಮುಂದೆ ಫೋನ್ ಮಾಡ್ಕೊಂಡ್ಬಿಟ್ಟು ಸಾರ್ ಇಲ್ವಂತ ಅಲ್ಲಾರ ಹೇಳಿದ್ರು ಇದನ್ನೇ ಗೋವಿಂದಪ್ಪ 3 ಸರಿ ಹೇಳಿದ್ದೀನಿ ವಕೀಲರಿಗೆ ಮತ್ತೂ ಫೋನ್ ಮಾಡಿದ್ರು ಇಲ್ಲಿ ಎಲ್ಲೆಲ್ಲ ಕೂತಿರೋ ಗೋವಿಂದಪ್ಪ ನೀವು ಯಾವುದೇ ಅನುಮಾನಗಳು ಇಟ್ಕೋಬೇಡಿ ಯಾಕಂದ್ರೆ ಗೋವಿಂದಪ್ಪ ಒಬ್ಬರೇ ಅಲ್ಲ ಬಹಳ ಜನ ಕೇಳ್ತಾ ಇರ್ತಾರೆ ಏನ್ ಸಾರ್ ನಿಮ್ದು ಅಂತ ಹೇಳಿ ಯಾರು ಕೂಡ ಈ ಬಾರಿಯ ಚುನಾವಣೆ ಅನ್ನದೇ ನೀನು ಕೇಳಿದ್ಯಾ ಆದ್ರೆ ಆ ಅನುಮಾನಕ್ಕೆ ಇವತ್ತೇ ಬ್ರೇಕ್ ಹಾಕಿ ಕಿರಣ್ ಕುಮಾರ್ ಕಣದಲ್ಲಿ ಇರ್ತಾರಪ್ಪ ಬಿಜೆಪಿ ಟಿಕೆಟ್ ಅವ್ರಿಗೆ ಸಿಗುತ್ತೆ ಸಿಗದೇ ಇದ್ರೆ ಅವ್ರು ನಮ್ಮ ಅಭ್ಯರ್ಥಿನಿ ಅಂತ ಹೇಳ್ಕೊಂಡು ಓಡಾಡಿ ನಾವು ನಿಮ್ಮೊಂದು ಗೆಲ್ತೇವೆ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ನಮಗೆ ಶ್ರೀರಕ್ಷೆ ಆಗುತ್ತೆ ಇವತ್ತು ಹುಳಿಯಾರ ಭಾಗದಲ್ಲಿ ಹುಳಿಯಾರ ಕೆರೆಗೆ ನೀರು ಬಂದಿದೆ ಅಂತ ಹೇಳಿದ್ರೆ 40 ವರ್ಷಗಳಿಂದ ಒಣಕಾಲುವೆ ಅಂತ ಇತ್ತು ಹುಳಿಯಾರ್ನವ್ರು ಯಾರು ಇರಿದ್ರೆ ನಂಜುಂಡಪ್ಪನವ್ರೆ ಹೇಳಬೇಕು ಒಣಕಾಲುವೆ ಅಂತಾನೆ ಹೆಸರದು ಅದಕ್ಕೆ ನೀರು ಬರ್ತಾ ಇರಲಿಲ್ಲ ಅದನ್ನ ದುರಸ್ತಿ ಮಾಡಿ ನೀರು ಬರೋ ತರ ಮಾಡಿ ಹುಳಿಯಾರಿಗೆ ಅರ್ಧಕ್ಕೂ ಹೆಚ್ಚು ನೀರು ಬರ್ತಕ್ಕಂಥ ಕಾರ್ಯ ಆಗಿದ್ದು ನನ್ನ ಕಡೆಯಿಂದ ಆ ಒಂದು ಕಂಡು ಹಿಡಿದು ಅವತ್ತು ಚಾನಲ್ ರಿಪೇರಿ ಮಾಡಿಸೋದಕ್ಕೆ ಇವತ್ತು ಹುಳಿಯಾರ ಕೆರೆ ತುಂಬಿ ನೀರು ಹೋಗ್ತಾ ಇದೆ ಶೆಟ್ಟಿ ಕೆರೆ ನೀರು ಬರಬೇಕಾದ್ರೆ ಯಾರ್ಯಾರು ಏನೇನ್ ಮಾತಾಡಿದ್ರು ಯಾರ್ಯಾರ ರೀತಿ ತೊಂದರೆ ಕೊಟ್ಟರು ಅನ್ನೋದು ಎಲ್ರಿಗೂ ಗೊತ್ತಿದೆ ಆ ನಿಟ್ಟಿನಲ್ಲಿ ಜನಗಳಿಗೂ ಕೂಡ ಅರಿವಾಗಿದೆ ಇಲ್ಲ ಕಿರಣ್ ಕುಮಾರ್ ಬಂದ್ರೆ ನೀರಾವರಿ ಆಗಿ ಅಥವಾ ಜನಸಾಮಾನ್ಯರಿಗೆ ಸ್ಪಂದಿಸತಕ್ಕಂಥದ್ದು ನನ್ನ ಕಾಲದಲ್ಲಿ ಆಗಿದ್ದಂಥ 3 ವರ್ಷಗಳಲ್ಲಿ ಗಂಗಾ ಕಲ್ಯಾಣ ಕಳೆದ 10 ವರ್ಷಗಳಲ್ಲೂ ಆಗಿರಲಿಲ್ಲ ಈ 4.5 ವರ್ಷಗಳಲ್ಲೂ ಆಗಿಲ್ಲ ಹೇಳಿ ದಲಿತರಿದ್ದಾರೆ ಎಸ್ ಎಸ್ ಟಿಗಳು ಬೋರ್ವೆಲ್ಗಳು ನಮ್ಮ ಭಾಗಕ್ಕೆ ಎಷ್ಟು ಬಂದಿದೆ ಅಂತ ನಾನಿದ್ದಾಗ ಇವತ್ತು ಹೇಳ್ತೀನಿ ನಮ್ಮ ಭಾಗದಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಬ್ಯಾಂಕ್ ಹೋಲ್ಡರ್ಗೆ ಎಷ್ಟು ಬೋರ್ವೆಲ್ಗಳು ಕೊಟ್ಟಿದ್ದೆ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ನಾವು ಬಡ ಜನರ ಪರವಾಗಿ ದಲಿತರ ಪರವಾಗಿ ಶೋಷಿತರ ಪರವಾಗಿ ಇರ್ತಕ್ಕಂಥದ್ದು ನಿಮ್ಮ ಎಲ್ಲರ ಕಷ್ಟ ಸುಖಗಳಿಗೆ ಭಾಗಿಯಾಗ್ತೀವಿ ನಾವೇನು ಹುಳಿಯಾರು ಬಿಟ್ಟು ಎಲ್ಲೂ ಹೋಗಲ್ಲ
ಹುಳಿಯಾರ್ನಲ್ಲೇ ಇರ್ತೀನಿ, ನಿಮ್ಮ ಜೊತೆ ಸಂಪರ್ಕದಲ್ಲಿ ಇರ್ತೀನಿ. ಸೋಲು ಗೆಲುವಿನಲ್ಲ ಗೆದ್ದಾಗ್ಲೂ ಕೂಡ ನಾನು ಕಳ್ಳಂಬೆಳೆ ಎಂಎಲ್ಎ ಆಗಿದ್ದಾಗ್ಲೂ ಕೂಡ ಹುಳಿಯಾರ್ನಲ್ಲೇ ವಾಸ ಇದ್ದು ಅದೇ ಮನೆ ದುರಸ್ತಿ ಮಾಡ್ಕೊಂಡಿದ್ದೀವಿ. ಇನ್ನ ಬೇರೆ ಜಾಗಕ್ಕೂ ಹೋಗಿಲ್ಲ, ನಿಮ್ಮೊಂದಿಗೆ ಸ್ಪಂದಿಸಿಕೊಂಡು ಸದಾಕಾಲ ನಿಮ್ ಜೊತೆನೆ ಇರ್ತೇನೆ. ದಯಮಾಡಿ ಈ ಅನುಮಾನಗಳನ್ನ ಬಗೆಹರಿಸಿಕೊಂಡು ಈ ಬಾರಿ ನನಗೆ ಬಲ ತುಂಬತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಈಗ ಉಪಹಾರ ಇರುತ್ತೆ, ದಯಮಾಡಿ ಉಪಹಾರ ಮಾಡಿಕೊಂಡು ತೆರಳಿ ಅದಕ್ಕೆ ಮುಂಚೆ ನಿಮ್ಮಲ್ಲಿದ್ದ ಅನುಮಾನಗಳನ್ನು ಬಗೆಹರಿಸಿಕೊಂಡು ಹೋಗ್ಬಿಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ನನಗೆ ಬಲವನ್ನು ತುಂಬಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರು ಅವರೆಲ್ಲ ಹೇಳಿದ್ರು, ಶಿವಕುಮಾರ್ ಅವರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಹೇಳಿದ ಆ ಒಂದು ವಿಷಯಗಳನ್ನ ಮನದಟ್ಟು ಮಾಡಿಕೊಂಡು ಈ ಬಾರಿಯ ಚುನಾವಣೆಯ ಕ್ಷೇತ್ರದಲ್ಲಿ 2004ರಲ್ಲಿ ಯಾವ ರೀತಿಯಲ್ಲಿ ನಮ್ಮ ಪರವಾದ ವಾತಾವರಣ ಇತ್ತೋ ಅದಕ್ಕಿಂತ ಒಳ್ಳೆಯ ವಾತಾವರಣ ಈ ಬಾರಿ ಇದೆ ಅಂತೇಳಿ ನನಗೂ ಕೂಡ ಭಾಸವಾಗ್ತಾ ಇದೆ. ಅದಕ್ಕೆ ನಿಮ್ಮೆಲ್ಲರ ಶಕ್ತಿನೇ ಮುಖ್ಯ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಈ ಒಂದು ಸಭೆಯ ವಂದನಾರ್ಪಣೆಯನ್ನು